ನಿಮ್ಮಪ್ಪ ನಿಮ್ ತಾತ ನಿನ್ನ ಮಗ ನನ್ನ ಮದ್ವೆ ಆಗ್ತಾನಂತೆ. ನಿನ್ನೆ ಮದುವೆ ಮಾಡ್ಕೊಳ್ತಾನಂತ ಬೇವರ್ಸಿ ನನ್ ಮಗನ್ ತಗೊಂಬಂದು. ಯಾಕೆ ನೀನ್ ಮಾತ್ರ ನಮ್ಮ ಅಮ್ಮನ್ ಮದುವೆ ಆಗ್ಬೋದು, ನಾನ್ ನಿಮ್ಮ ಅಮ್ಮನ್ ಮದುವೆ ಆಗ್ಬಾರ್ದಾ? ದೇವರಾಣೆ ನಮ್ಮ ಮನೆಯ ಲೈಟ್ ಹಾಕೊಳ್ಳಿವಳೇನೆ. तो जरा कुछ नाच गाना दिखा दो हमको भी. बसंती इन कुत्तों के सामने मत नाच. ಬೇಬಿ ರಜಾ ಒಂದ್ 5 minutes ಕೋಪರೇಟ್ ಮಾಡಮ್ಮ. ನಾಚ್ಕೊಂಡು ಹೋಗ್ಬಿಟ್ಲು ಅವ್ರ ಅಮ್ಮನ್ ತರ ಜಿಚ್ಚೋ. ಏಕೆ ಮಳ್ಳಿ ಹಂಗೆ ನನ್ನ ನೀನು ಕದ್ದು ಕದ್ದು ನೋಡುತ್ತೀಯೇ, ಭಯವು ಇನ್ನೇಕೆ? ಈ ಕಾಡೆ ನಿಮ್ಮಪ್ಪನ್ ಮನೆ ಆಸ್ತಿನ. ನನ್ನಿಂದ ನಿಮ್ಗೆ ತುಂಬಾ ತೊಂದರೆ ಆಯ್ತು. ದಯವಿಟ್ಟು ಮನಸ್ಸು ಬೇಜಾರು ಮಾಡ್ಕೋಬೇಡಿ. आलू ले ले, टींडे ले ले, घिया ले ले, कद्दू ले ले, अदरक ले ले, तोरी ले ले, गाजर ले ले, मूली ले ले, शलगम ले ले, पालक ले ले, लहसुन ले. ನೀವೇನ್ ಕೆಲಸ ಮಾಡ್ತೀರಿ? ಲೈಟ್ ಆಫ್ ಮಾಡಿ ಗೊತ್ತಾಗುತ್ತೆ. Excuse me, boss. You have a text message. बड़ी प्रॉब्लम में है हम, अब मदद करोगे क्या तुम? ஏன் சார் இன்னும் கல்யாணமே பண்ணிக்கல? எனக்கு பேயினா பயம், லவ் கிவ் பிசாசுனாலும் பயம். टूटेगी कैसे? अंबुजा सीमेंट से जो बनी है, अंबुजा सीमेंट. हैप्पी बर्थडे टू यू, हैप्पी हैप्पी बर्थडे टू यू. 27 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ. ಹೋಗಿ ಅವ್ರ ಮಗ ಬಂದಿದ್ದಾನಂತ ಹೇಳೋ. हेलो, देवी प्रसाद घर पर है? अभी 10 मिनट पहले चल बसे. आपको कुछ बोलना था? चल बसे. कूतरे साला देख के नंबर डाल कर. स्वागत नहीं करोगे आप हमारा? तुम ऑक्सीजन हो और मैं डबल हाइड्रोजन. हमारी केमिस्ट्री एकदम पानी की तरह है. मेरा तो इतना लाइफ खराब हो गया, इतना लाइफ खराब हो गया मेरा. मुझे नहीं आता, इसको बहुत अच्छी तरह आता है. मास्टर है मास्टर. तेरा नाम क्या है? बांडिया. क्या? डांडिया? बांडिया. अच्छा डांडिया. What is the happening in this house? I can't understand. No. थप्पड़ से डर नहीं लगता साहब, प्यार से लगता है. लगता है यार, मैं थप्पड़ नहीं लगता. मेरा मतलब ये नहीं था भैया. ಮಾಮಾ ಇಲ್ಲಿ ಎಲ್ಲ ಸ್ಟೋರಿಗಳು ಬರೀ ಅಂತೆ ಕಂತೆ ಕೇಳಿದ್ರೆ ಹೇಳ್ತಾರೆ, ಅಯ್ಯೋ ನನ್ ಗೊತ್ತಿಲ್ಲಪ್ಪ, ಎಲ್ಲ ಉಳಿದವರು ಕಂಡಂತೆ ಅಂತ ಹೇಳ್ತಿದ್ದ. ಹಾಗೆ ನಂದಾಗೆ ಪಲ್ಲ ನನ್ ಮೇಲೆ. ನೀವ್ ಬಾಯ್ ಬಿಟ್ಟು ಮಾತಾಡಿದ್ರೆ ತಾನೇ ನನಗದು ಗೊತ್ತಾಗೋದು. ಹೀಗ್ ಮೂಗಾಗಿಟ್ಕೊಂಡು ನಾನು ಯಾಕೆ ಸಿಟ್ರು ಮದುವೆ ಮಾಡ್ತೀರಾ? ನಿಮ್ ಮನಸ್ಸಿಗೆ ಬಂದ ಹಾಗೆ ನನ್ ಬೈ. ಮತ್ತೆಲ್ಲೂ ಬೇರೆ ಕೆಲಸ ಟ್ರೈ ಮಾಡಿಲ್ವ ನೀವು? BMTCಲೂ ಟ್ರೈ ಮಾಡಿದೆ. ಕೂತ್ಕೊಂಡ್ ಮಾಡೋದು ಸಿಗ್ಲಿಲ್ಲ, ನಿಂತ್ಕೊಂಡ್ ಮಾಡೋದು ಸಿಗ್ಲಿಲ್ಲ, ಓಡಾಡ್ಕೊಂಡ್ ಮಾಡೋದು ಸಿಗ್ಲಿಲ್ಲ.